हरि ओम टू ऑल। हरि ओम। हरि ओम गुरुजी। हरि ओम। हरि ओम। हरि ओम। गुरुजी ನಿಮ್ಮ ಅಪ್ಪಣೆ ಇದ್ದರೆ ಮೊದಲನೇ ಪ್ರಶ್ನೆ ಕೇಳಬಹುದಾ ಗುರುಜಿ? ಕೇಳಬಹುದು ಗುರುಜಿ, ಮೊದಲನೇ ಪ್ರಶ್ನೆ, ಗುರು ಕಾಣಿಕೆಯ ಮಹತ್ವವನ್ನು ತಿಳಿಸಿ. ಹರಿ ಓಂ. ಗುರು ಕಾಣಿಕೆ, ಈ ಗುರು ಕಾಣಿಕೆ ದುಡ್ಡಿನಿಂದನೋ ಭಕ್ತಿಯಿಂದನೋ ಅಥವಾ ಶ್ರದ್ಧೆಯಿಂದನೋ ಅಥವಾ ತನ್ನ ಕರ್ತವ್ಯದಿಂದ ತಿಳ್ಕೊಂಡು ಮೊದಲನೇದಾಗಿ ಮನಗಾಣಿಸಬೇಕು. ಗುರು ಕಾಣಿಕೆ ಕೊಡೋದು ಆಸ್ತಿ ಪಾಸ್ತಿ ಧನ ದೌಲತ್ ಇದರಿಂದ ಗುರು ಕಾಣಿಕೆ ಒಪ್ಪಲ್ಲ. ಅದು ನಮ್ಮ ಮನಸ್ಸಿಗೆ ಸಮಾಧಾನ. ಅಥವಾ ಒಂದೊಂದು ವೇಳೆಗೆ ಗುರು ಕಾಣಿಕೆ ಕೊಡ್ತಾ ಇರೋದು ಒಂದೊಂದು ರೀತಿ ಅಹಂಕಾರವೂ ಆಗುತ್ತೆ. ಗುರುವಿಗೆ ಗುರು ಕಾಣಿಕೆ ಕೇಳ್ತಾ ಇರೋದು ಶ್ರದ್ಧೆ, ಭಕ್ತಿ ಮತ್ತು ಅವರ ಮಾರ್ಗ. ಅವರು ಯಾವ ಮಾರ್ಗವನ್ನು ಶಿಷ್ಯರು ಅಳವಡಿಸ್ಕೊಂಡು ಹೋಗ್ತಾ ಇದ್ದಾರೆ, ಅವನ ಜೀವನ ಚರಿತ್ರೆ ಏನು, ಅವರು ಪಾಲಿಸ್ತಾ ಇರುವ ನಿಯಮಗಳು ಯಾವುದು, ಭಕ್ತಿ ಅಹಂಕಾರದ ಇಲ್ಲದೆ ಭಕ್ತಿ ಎಷ್ಟಿದೆ. ಯಾವತ್ತು ಗುರುಗಳು ಇಚ್ಛೆ ಪಡ್ತಾ ಇರೋದು ಅಹಂಕಾರವಿಲ್ಲದೆ ಶ್ರದ್ಧೆ ಮತ್ತು ಭಕ್ತಿ ಅಷ್ಟೇ. ಅದೇ ಗುರು ಕಾಣಿಕೆ ಆಗುತ್ತೆ. ತನ್ನ ಮನಸ್ಸಿನ ಭಾವನೆಗೋಸ್ಕರ ಕೆಲವರು ಗುರು ಕಾಣಿಕೆಯನ್ನು ಕೊಡ್ತಾ ಇರ್ತಾರೆ. ಆದರೆ ಆ ಗುರು ಕಾಣಿಕೆ ಗುರುವಿನ ಇಚ್ಛಾಕ್ಕಿಂತ ವಿರೋಧವಾಗಿದ್ರೆ ಅದು ಕಾಣಿಕೆ ಆಗೋದಿಲ್ಲ. ಗುರು ಯಾವುದನ್ನು ಇಚ್ಛೆ ಪಡ್ತಾ ಇದ್ದಾನೆ, ಅವನ ಇಚ್ಛೆ ಏನು? ಯಾಕಂದ್ರೆ ಗುರುವಿನಲ್ಲಿ ಯಾವ ಇಚ್ಛೆಯೂ ಇರಲ್ಲ, ಯಾವ ಅಪೇಕ್ಷೆನೂ ಇರಲ್ಲ. ಗುರುವಾದವರಿಗೆ ಈ ಪ್ರಪಂಚದಿಂದ ಬೇರೆದನ್ನು ಕೇಳ್ತಾರೆ. ಪ್ರಪಂಚದಲ್ಲಿ ಇರೋದೆಲ್ಲವೂ ನಶ್ವರವಾದಂತಹ ವಸ್ತುವಾಗಿದೆ. ಅದಕ್ಕೆ ಗುರುಗಳು ಯಾವತ್ತೂ ಪ್ರಸನ್ನವಾಗಲ್ಲ. ಆದರೆ ಗುರು ಕಾಣಿಕೆ ಅಂದ್ರೆ ತನ್ನ ಅಂತರಂಗದ ಭಕ್ತಿ ಗುರುವಿಗೆ ಮುಟ್ಟಬೇಕು. ಗುರುಗಳು ಯಾವ ಮಾರ್ಗದಿಂದ ಹೋಗ್ತಾ ಇರ್ತಾರೋ ಆ ಮಾರ್ಗವನ್ನು ತಪ್ಪದೆ ಅನುಸರಿಸಬೇಕು. ಅಷ್ಟೇ ಅಲ್ಲದೆ ಗುರುವಿನ ಜ್ಞಾನ ಮತ್ತೊಂದೆಡೆ ಕಡೆ ಪಸರಿಸಬೇಕು. ಗುರುವಿನ ಜ್ಞಾನ ಅಂದ್ರೆ ನದಿ ಹರಿದಂತೆ, ಸಮುದ್ರ ಹೋದಂತೆ, ಗುಡ್ಡ ಬೆಟ್ಟಗಳು ಬೆಳೆದಂತೆ. ಹಾಗೆ ಶಿಷ್ಯರು ಅದನ್ನು ಮಾಡ್ತೋರ್ದಾಗ ಗುರು ಪ್ರಸನ್ನವಾಗ್ತಾ ಇರ್ತಾನೆ. ಅದರಿಂದ ಗುರುವಿನಲ್ಲಿ ಇರುವಂತಹ ಅನೇಕ ಜ್ಞಾನವು ಶಿಷ್ಯನಿಗೆ ಧಾರೆ ವಿನಃ ಕಾಣಿಕೆಯನ್ನು ಯಾವ ತರ ಕೊಡಬೇಕು ಅಂತ ಹೇಳಿದ್ರೆ ಆತನ ಕಾಣಿಕೆ ಅನ್ನೋದು ಬೇರೆ ಯಾವುದೂ ಇರಲ್ಲ. ಕಾಣಿಕೆ ಎಂದು ಸಂದರ್ಭಾನುಸಾರವಾಗಿ ಶಬ್ದವನ್ನು ಉಪಯೋಗ ಮಾಡಬಹುದು. ಆದರೆ ಆ ಶಬ್ದ ಅರ್ಥವನ್ನು ಗುರು ಶಿಷ್ಯರಾದವರು ತಿಳಬೇಕು. ಕಾಣಿಕೆ ಕೊಡಕ್ಕೆ ಯಾವ ಶಿಷ್ಯರಿಂದಲೂ ಕೂಡ ಗುರುಗಳಿಗೆ ಕಾಣಿಕೆಯಿಂದ ಸಂತೈಸಲು ಸಾಧ್ಯನೇ ಇಲ್ಲ. ಈಗಿನ ಪ್ರಪಂಚದಲ್ಲಿ ಗುರು ಕಾಣಿಕೆ ಅಂದ್ರೆ ಇಷ್ಟು ದುಡ್ಡು, ಅವರು ಕೇಳಿದ್ದಷ್ಟು, ಅದು ಆಸೆಯಿಂದ ಬೇರೆ ಪಟ್ಟವರು. ಎಲ್ಲವನ್ನು ಬೇರೆ ಪಟ್ಕೊಂಡಿದ್ದವರಿಗೆ ಗುರು ಅಂತ ಹೇಳ್ತಾರೆ. ವಿನಾ ಈ ಪ್ರಪಂಚದಲ್ಲಿ ಇರುವುದನ್ನ ಇಚ್ಛೆ ಪಡೋರು ಗುರುವಾಗಲು ಸಾಧ್ಯನೇ. ಹರಿ ಹರಿ ಓಂ. ಹರಿ ಓಂ. ಹರಿ ಓಂ ಗುರುಜಿ. ಮುಂದಿನ ಪ್ರಶ್ನೆ, ದೇವರ ಪ್ರೀತಿಗೆ ಯಾರು ನಿಜವಾಗಿ ಅರ್ಹರು? ದೇವರ ಪ್ರೀತಿಗೆ ಯಾರು ನಿಜವಾಗಿ ಅರ್ಹರು?
ಇವಾಗ ಗುರುಗಳಿಗೆ ಯಾವ ಪ್ರೀತಿಸ್ತದಾಗ್ತಾನೋ ಆತನೇ ಗುರು ದೇವರಿಗೂ ಪ್ರೀತಿಸ್ತಾಗ್ತಾರೆ. ಇಲ್ಲಿ ದೇವರು ಅನ್ನೋದು ಭಾವ, ಗುರು ಅನ್ನೋದು ನಿಮ್ಮ ಎದುರುಗಡೆ ಸಾಕ್ಷಾತ್ವಾಗಿ ಜ್ಞಾನದಿಂದ ಎಳ್ಕೊಂಡು ಹೋಗೋದು. ಆತನು ದೇವರು ಅನ್ನುವಂಥ ಪ್ರತ್ಯಕ್ಷದರ್ಶಿ ಇಲ್ಲದೆ ಇರುವಂತ ಇದ್ರೂ ಕೂಡ ಅದನ್ನ ಅಲ್ಲಿ ನಿರಾಕಾರ ರೂಪವಾದಂತಹ ಪರಮಾತ್ಮನಲ್ಲಿ ಹೇಗೆ ತಲುಪಿಸುವುದು ಅನ್ನೋದು ತೋರಿಸ್ತಾ ಇದ್ದಾರೆ. ಈ ನಾವು ಹೇಳ್ತಾ ಇರುವಂತಹ ದೇವರು ಅಂತ ಏನ್ ಹೇಳ್ತೀವಿ ಅದು ದರ್ಶನ ರೂಪದಲ್ಲಿ ಇರ್ಬೋದು, ವಿನಃ ಪ್ರತ್ಯಕ್ಷದರ್ಶಿಗಳು ಪರಮಾತ್ಮನ ಬರುವುದೇ ಹರಿ. ಹರಿ ಹರಿ ಓಂ ಗುರುಜಿ. ಮುಂದಿನ ಪ್ರಶ್ನೆ, how should I understand and who should I consider as my guru, as where my Guruji has accepted me as his Shishya? Okay. गुरु किस तरह से हमें एक्सेप्ट करना, गुरु कौन है करके, हमारा गुरु कौन है करके सोचना। गुरु जगत में हर तरह का गुरु मिलता है। पहला आपको सोचना पड़ेगा आपका कौन सा गुरु चाहिए, फाइटिंग सिखाना या लोक कल्याण के लिए, ज्ञान के लिए, अपना कर्तव्य के लिए, किस लिए चाहिए। सभी को अभी इस दुनिया में सभी को गुरु ही गुरु कहता है, लेकिन जो गुरु चाहिए आपको जो मोक्ष मार्ग दिखाता है और मोक्ष मार्ग से अपना जीवन जिस धरती पर आए हैं उसको मोक्ष मार्ग से अपना लास्ट स्टेज में जाके परमात्मा में ऐक्य करता है, ऐसा गुरु का जरूरत है। एक गुरु जो है आपको ज्ञान देता है और आपका साथ रहेगा, प्रत्यक्ष में नहीं रहेगा तो परोक्ष में तो रहेगा। आपको ये नहीं चाहिए कि गुरु बोलने से वो मेरे साथ ही चलना फिरना ये सब दिखाना है, नहीं। जो आपका मन का भावना एक सेकंड के अंदर गुरु को जब पहुंचता है वैसा गुरु को आपको पाना है। गुरु बोलने से ये नहीं कि आपको जहां चाहिए वहां मिले और अपना जो जो इच्छा है वो पूर्ति करते चले जाए, आपको जो मांगे वो देता जाए, आपका कष्ट दुख सभी निवारण करके आपको धन किया करके बोलने से वो गुरु नहीं। आपको कष्ट भी देगा, दुख भी देगा, सुख भी देगा और जब आपका जरूरत है उसी टाइम में आपको पकड़ेगा और आपको कष्ट से दूर पार करेगा। जब तक आपका कष्ट कर्म के अनुसार होता है तब वो देखता रहेगा कि आपका कर्म से पार हो रहा है, उससे आपको कुछ ना कुछ छुपा हुआ चीज आपको दिखाता है, वो होता है गुरु। गुरु ये नहीं है कि अरे देखो मेरा बीबी मेरे को तकलीफ दे रहा है, अरे मेरा हस्बैंड मेरे को तकलीफ दे रहा है, अरे पैसा नहीं आ रहा है, मेरा ये लॉस, मेरे को ये चाहिए वो चाहिए, हर बार गुरु के लिए मांगना वो शिष्य नहीं होता। गुरु ये होता है कि जब हम गुरु पाया है, हम भक्ति मार्ग यानी इस जन्म में कर्म धर्म से अनुसार हम इस जन्म में जन्म लिया है इस धरती पर, तो हमारा मुख्य कारण है इसको हम पार करना है, इस जन्म से पार होना है, मुक्ति मार्ग से जाना है और उसके बाद मोक्ष मार्ग में जाकर सदा अपने को शांति से मिलना है। उस सूक्ष्म में जाके पहुंचना है जहां हमारे को गुरु लेके जाके पहुंचता है। अगर आपने देखा रहेगा कि शुक्राचार्य हो या बृहस्पति हो, दोनों भी क्या करते थे, शिष्य को युद्ध में हो या उसका कष्ट में हो सभी टाइम में वो संपर्क करके अपना शिष्य को लेके जाते थे। फिर अभी का गुरु बोलते हैं नहीं जो दे दिया है वो मिला है, नहीं, आशा से गुरु मत करो। गुरु के पास एक ही मिलना है कि आपको ज्ञान, और इस जन्म का से मोह, उस गुरु को आपको जिसके पास ज्ञान है, जिसके पास भक्ति और सदा वो अपना कर्तव्य निरंतर होता है, लोक कल्याण के लिए चाहता है, वैसा गुरु को आप पहचानो और उनके पीछे चले।
उसका आभूषण, उसका संपत्ति, उसका जो सोसाइटी में जितना मान मर्यादा है उसके ऊपर आप देख जाओ, वो कैसा भी हो, लेकिन उसका ज्ञान क्या है। इसके लिए पहला आप गुरु को देखना है तो आप टोटली सरेंडर और अपना अहंकार, अपना मन सभी साइड में रखो और सच मन से उनका सरेंडर हो जाओ। देखो आपको क्या होता है। जब तक आप टोटली सरेंडर नहीं होगा तब तक आपको सच्चा गुरु नहीं मिलेगा। अगर जब सरेंडर होता है ना तब आपको लगेगा कहां से कहां गुरु, आपका रियल गुरु, आपके जन्म में किसका गुरु का संपर्क है जन्म जन्मांत से, वो आपको हरि हरिओम गुरुजी। ಮುಂದಿನ ಪ್ರಶ್ನೆ, I heard that from somewhere that even Shiva prayed to Lord Rama. So my question is, who is this Rama that Lord Shiva prayed to? Yes. Rama, Shiva, ಇದೆಲ್ಲ ಶಕ್ತಿ ಸ್ವರೂಪಗಳು. ಇಲ್ಲಿ ಶಿವ ಅಥವಾ ರಾಮ ಅಥವಾ ವಿಷ್ಣು ಅನ್ನೋದನ್ನ ಬೇರೆ ಭಾವನೆಯಿಂದ ನಾವು ನೋಡ್ತಾ ಇದ್ದೀವಿ. ದ ರಿಯಲ್ ರಾಮ ಇಸ್ ದ ರಾಮ ಆಫ್ ಶಿವ ಶಕ್ತಿ ಬುದ್ಧಿ और ವಿಷ್ಣು ಶಕ್ತಿ. ನಾವು ಸೃಷ್ಟಿ, ಸ್ಥಿತಿ, ಲಯ ಇದಕ್ಕಂತ 3 ಪೋರ್ಟಿಫೋಲಿಯೋಗಳನ್ನು ಇಟ್ಕೊಂಡು ಪರಬ್ರಹ್ಮ ಸ್ವರೂಪವಾದಂತಹ ಶಿವನೊಬ್ಬನೇ ಅಂತ ಹೇಳ್ತಾರೆ. ಆತನು ತನ್ನ ಈ ಸಂಸಾರವನ್ನು ಜಗತ್ತಿನ ನಡೆಸೋಕ್ಕೋಸ್ಕರ ಅನೇಕ ಶಕ್ತಿಯನ್ನು ಹಾಕಿಕೊಂಡು ಸೃಷ್ಟಿ, ಸ್ಥಿತಿ, ಲಯ ಇದರ ಮುಖಾಂತರವಾಗಿ ಅನೇಕ ಜೀವ ಜಂತುಗಳನ್ನ ಕಾಪಾಡೋಗೋಸ್ಕರ, ರಕ್ಷಣೆಗೋಸ್ಕರ ಬೇರೆ ಬೇರೆ ಅಂತ ನಮ್ಗೆ ಕಾಣಿಸ್ತಾ ಇದೆ. ನಮ್ಮ ಭಕ್ತಿಯಲ್ಲಿ ಯಾವಾಗ ಬೇರೆ ತರ ಕಾಣಿಸ್ತಾ ಇರ್ತೀವೋ ನಮ್ಗೆ ಬೇರೆ, ಅದರೊಳಗೆ ನಾವು ಭೇದವನ್ನು ಕಾಣಿಸೋದು ಮೊದಲನೇದಾಗಿ ತಪ್ಪು. ಇಲ್ಲಿ ನಾವು ಭಕ್ತಿಯಲ್ಲಿ ವಿಷ್ಣುವೇ ರಾಮ, ಶಿವನೇ ರಾಮ, ಬ್ರಹ್ಮನೇ ರಾಮ ಅಂತ ಹೇಳಿದ್ರೆ ಏನು ತಪ್ಪಲಾಗಲ್ಲ. ಯಾಕಂದ್ರೆ ಪರಮಾತ್ಮನೆಯಾದ ನಾನೊಬ್ಬನೇ, ನಾಮವು ಹಲವಾಗಿರ್ಬೋದು, ಶಕ್ತಿಗಳು ಬೇರೆ ಬೇರೆ ತರ ಕಂಡು ಕೂಡ ನಾನೊಬ್ಬನೇ. ನೀವು ಯಾವ ರೀತಿಯಲ್ಲಿ ನೀವು ಭಕ್ತಿಯನ್ನು ಮಾಡಿದ್ರು ಕೂಡ ಅದು ನನ್ನನ್ನೇ ಒಂದು ತಲುಪುತ್ತೆ ವಿನಃ ಬೇರೆ ಯಾವುದಲ್ಲ. ಆದರೆ ನಿಮ್ಮ ದೇಹದಲ್ಲಿ ಯಾವ ತರಂಗಗಳು ಉತ್ಪತ್ತಿ ಆಗ್ತಾ ಇದ್ದೇವೆ, ಆ ತರಂಗದಿಂದ ನಿಮ್ಮ ದೇಹವು ಯಾವ ರೀತಿ ವೀಣಾವಾದನ ತರದಿಂದ ಸ್ವರಗಳು ಹೊರಗಡೆ ಹೋಗ್ತಾ ಇದ್ದೀವಿ ಅದು ಮುಖ್ಯ ಆಗ್ತಾ ಇದೆ. ಅದರಿಂದ ನಿನ್ನ ಭಕ್ತಿಯ ತರಂಗಗಳು ಯಾವಾಗ ಉತ್ಪತ್ತಿ ಆಗ್ತಾ ಇದೆಯೋ ಆವಾಗ ಆ ಪೂರ್ಣ ಬ್ರಹ್ಮನಾದ, ಪೂರ್ಣ ಸ್ವರೂಪನಾದ ಆ ಶಿವನನ್ನು ಹೋಗಿ ರೀಚ್ ಆಗ್ತಾ ಇರುತ್ತೆ. ಅದರಿಂದ ಇದನ್ನೆಲ್ಲ ನಾವು ನೋಡ್ಕೊಂಡು ಭೇದ ಕಂಡೋದು ನಮ್ಮ ಮೂರ್ಖತನವಾಗುತ್ತೆ. ಆದ್ರೆ ಇಲ್ಲಿ ನೀವು ಎಷ್ಟೋ ಪುರಾಣಗಳು ಇದೆಲ್ಲ ನೋಡಿದಾಗ ಶಿವನು ರಾಮನನ್ನು ಭಕ್ತಿ ಮಾಡ್ತಾನೆ, ರಾಮನು ಕೂಡ ಶಿವನನ್ನು ಬರ್ತಾನೆ. ಇದು ಪ್ರಪಂಚಗೋಸ್ಕರ ನಿದರ್ಶನವಾಗಿ ತೋರಿಸ್ತಾ ಇರ್ತಾರೆ. ಅಂತ ಸಂದರ್ಭದಲ್ಲಿ ಯಾವ ಕಾಲಕ್ಕೂ ಕೂಡ ಎಲ್ಲವೂ ಉಪಯುಕ್ತವಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಈ ಸೃಷ್ಟಿಯಲ್ಲಿ ಇರುವುದು ಒಂದು ಚಿಕ್ಕ ಕಣದಿಂದ ಹಿಡಿದು ದೊಡ್ಡ ದೊಡ್ಡ ವಸ್ತುಗಳು ಕೂಡ ಆ ಪರಮಾತ್ಮನಲ್ಲಿ ಐಕ್ಯವಾಗಿರುವುದು, ಆತನಿಂದಲೇ ಸೃಷ್ಟಿಯಾಗಿರುವುದು, ಅದರೊಳಗೂ ಕೂಡ ಪರಮಾತ್ಮನೇ ಇದ್ದಾನೆ ಅಂತ ಯಾವಾಗ ನಿನ್ನಲ್ಲಿ ಮನೋಭಾವ ಉತ್ಪತ್ತಿ ಆಗ್ತಾ ಇದೆಯೋ ಆವಾಗ ನಿಜವಾದ ಶಿವನು ಅಥವಾ ನಿಜವಾದ ರಾಮನು ನಿನ್ನ ಕಣ್ಣಿಗೆ ಕಾಣಿಸ್ತಾನೆ ವಿನ ಎಲ್ಲಿವರೆಗೂ ನಿಮ್ಮಲ್ಲಿ ಭೇದ ಕಾಣಿಸ್ತಾ ಇದೆಯೋ ಆವಾಗ ಅವರು ನಿಜವಾದ ಸ್ವರೂಪ ನಿಮ್ಗೆ ಯಾರಿಗೂ ಕಾಣಿಸ್ತಾ ಇಲ್ಲ. ನಾವು ಯಾವ ಮೂರ್ಖತನದಿಂದ ಯಾರನ್ನೂ ಭೇದ ಮಾಡ್ಕೊಂಡು ನೋಡ್ತೀವೋ ಅಲ್ಲಿವರೆಗೂ ನಿನ್ನಲ್ಲಿ ಭೇದ ಮತ್ತು ಅಹಂಕಾರ ಇದೆ ಅಂತ ತೋರಿಸ್ತಾರೆ. ಯಾವಾಗ ಒಂದಾಗ್ತಾ ಇದ್ದಾರೋ ಆವಾಗ ಅದೆಲ್ಲೂ ಕಾಣಿಸ್ತಾ ಇದೆ. ಹರಿ ಹರಿಓಂ ಗುರುಜಿ. ಮುಂದಿನ ಪ್ರಶ್ನೆ, why does the guru take pain of his disciples? Yes, जब हम डिसाइपल्स को क्या कहते हैं, भक्ति मार्ग से दोनों संपर्क में होते हैं। जब डिसाइपल्स का क्या होता है, गुरु हर चीज देखता है, उसका पीछे रहता है। गुरु का शक्ति जो शिष्य है उनको पीछे आता है। और जब जब डिसाइपल को यानी शिष्य को तकलीफ होता है तो देखता है ये कर्म के अंदर, इसी कर्म से वो तड़प रहा है, इस कर्म से उसको कैसा निकालना है, उसको कैसा रक्षा करने है। तो क्या करेगा, अपना शक्ति
पहला उनको दे दे, उसमें अगर वो कर्म से चले गया तो क्या करता है, छोड़ दे। फिर भी एक एक बार क्या होता है, गुरु और शिष्य भक्ति के हिसाब से या इमोशनल के हिसाब से या अटैचमेंट के हिसाब से एक एक बार दोनों का एक ही होता है, और उसका दुख और फोर्स दोनों शुरू हो जाते हैं। जब वो फोर्स करने लगता है तो उनको गुरु को पता चलता है, क्योंकि इनके कर्म से कर्म निभाना दो, क्यों उनको पहला बोल देता है मत करो ऐसा, थोड़ा दिन वेट करो, थोड़ा दिन वेट करो, आपका प्रॉब्लम सॉल्व हो जाए। फिर भी शिष्य ये नहीं पता, नहीं ये पेनी बहुत है, मेरा जैसा पेन ये करने वाला कोई नहीं इस जिंदगी में, मैं ही सफर, तुम क्या कर रहा है, तो उल्टा पुल्टा सभी शुरू कर देता। तब क्या करेंगे, क्योंकि गुरु भी एक एक बार अपना शिष्य के लिए बंधन में चले जाता है, और तब क्या करता है, शिष्य का जो भी तकलीफ है खुद उठा लेते हैं, क्योंकि उनको वो तकलीफ निभाने का जैसा शक्ति रहता है। फिर भी वो क्या करेगा, नहीं कर बोलने नहीं हो सकता है, तब वो जिसको भी तकलीफ है वो अपने शरीर के ऊपर लेके अपना तकलीफ पाके उनको शिष्य को क्लियर कर देता है। ये बहुत सारे ऐसा होता ही रहता है जिंदगी में, लेकिन गुरु और शिष्य को ये कहना है कि अभी जो प्रॉब्लम हो रहा है मैं गुरु को बता दिया, तो गुरु जब मेरे को क्लियर करेगा तो निश्चिंत हो जाएगा, और वो वेट करेगा तो उनका हर तरह का आगे का प्रॉब्लम क्लियर होता है। नहीं तो क्या होता है, गुरु को भी अनुभव करना पड़ता है। जैसा शिरडी शाही था, राघवेंद्र स्वामी था, ऐसा बहुत सारे ऋषि मुनि का आपका स्टोरी में पता चलेगा कि शिष्य को लिए अपना गुरु ने क्या क्या उनका तकलीफ अपने ऊपर लेकर स्वतः अपना देह भी छोड़ दिया है। ऐसा भी हो सकता है, लेकिन शिष्य को ये देखना पड़ेगा कि मैं क्या करूं। बार बार तकलीफ तो आएगा, तो शिष्य को क्या करना, करे ये तकलीफ मेरा भक्ति परीक्षा है, मैं आनंद से ले लूंगा, चलो आपको जितना देता है ये भगवान, तुम इसी जन्म में मेरा कर्म से निपटने के लिए मेरे को राह देख रहा है, दे दो, लेकिन सहन करने का शक्ति दे दो। इतना ही बस करके अगर मांग लिया तो आपका कष्ट दूर हो जाए। ये वैसा नहीं करना, आपको ब्लेसिंग करो, अभी करो, ये करो, मेरे से नहीं होता है, दिन और रात उनको पीछे पड़ जाती है, शिष्य गुरु को तकलीफ देने लगता है। तब क्या करेगा, गुरु का काम एक आदमी को देखने का नहीं, अपना हजारों लोगों को देखना पड़ता है, अपना शिष्य को देखना पड़ता है। तो क्या करेगा, अरे इससे अगर बार बार वो फोन से यार आके रोने लगे तो शिष्य गुरु को टाइम नहीं मिलता, तो अपना शक्ति से वो निकालेगा, ले लेगा और दूसरों के लिए छोड़ेगा। तो ये ऐसा करेगा। गुरु का ये भी कर्तव्य होता है कि शिष्य को रक्षा करना, उनका भी कर्तव्य होता है। हरि ओम गुरुजी, ಮುಂದಿನ ಪ್ರಶ್ನೆ, how children must serve their parents? Is it always physical services or helping them financially or any other means if parents are staying far away from the kids? ये देखिए, हम सब बच्चों को सोचते हैं कि बच्चे लोग अपने साथ रहे, बच्चों को तकलीफ नहीं होना। ये बार बार क्वेश्चन आया है हमारे पास। बच्चों को जो सुविधा है वो देता रहना, लेकिन ये नहीं बताता है बच्चा कैसा रहता है। अगर आप बच्चों को सुविधा देते जाएगा लेकिन उनका अनुभव नहीं देगा तो माँ बाप को उसका तकलीफ उठाना ही पड़ेगा, क्योंकि क्योंकि उनका पेरेंट्स का जो कष्ट दुख वो नहीं जानेगा। वो बोलेगा जो मांगेगा हमारे को मिल रहा है, जो मांगेगा हमारे को मिल रहा है। और माँ बाप कौन है, अभी हमारे को लगेगा बच्चा दूर है, हॉस्टल में उधर वो पढ़ता है, उनको सभी हम कुछ देना है। और वो कभी भी क्या कर रहे हैं, बच्चे लोग कंपैरिजन कर रहे हैं। पहला बच्चों से ये निकाल देना कि कंपेयर मत करो। माँ बाप को ये नहीं करना कि दूसरा बच्चों के साथ कंपेयर मत करो। देखो उनका माँ बाप ने इतना सब कुछ किया, इधर क्या होता है, माँ बाप में भी प्रॉब्लम शुरू हो जाता है। अरे देखो उन बच्चों के लिए अपने बाप ने क्या किया, उनके माँ ने क्या किया, ये सभी हम क्यों नहीं करते।
यही आर्ग्यूमेंट, और इस आर्ग्यूमेंट से क्या होता है, हमारा बच्चे बिगड़ जाते हैं। दूसरे बच्चों को कंपैरिजन करना और उनको मिला है हमारे बच्चों को नहीं मिल रहा है करके आप डिस्कशन करना पेरेंट के लिए मना है। हम क्या कर दे सकते हैं, हम क्या दिखा सकते हैं, और बच्चों को जितना सिखाना कल्चर और अपना न्याय रीति रिवाज कैसा रहना, कैसा एक पेरेंट्स का होता है और दूसरे जगह में हो करने के बाद या पेरेंट्स से दूर होता है, हम कैसा देखना नहीं है, बार बार उनको इंडिपेंडेंस कैसा रहना है, जो प्रॉब्लम आ गया वो प्रॉब्लम खुद कैसा सब सॉल्व करना, ये पहला देखना पड़ता है। हम क्या करते हैं, अरे बच्चों को ये तकलीफ हुआ, वो तकलीफ हुआ, इमीडिएट भागो देखो उनको क्या हो रहा है। बच्चों को अगर प्रॉब्लम आती है तब कैसा निभाना, उससे निपटना कैसा, ये उनको सिखाना है। जैसा एक प्राणी भी हो, पशु भी हो, वो अपना बच्चों को कैसा सिखाता है, कैसा उड़ना सिखाता है, कैसा तकलीफ में बाहर आना कैसे सिखाता है, दौड़ना, सब कुछ सिखाते हैं। और हम बुद्धिमान कहते हैं मानव, और हम क्या करते हैं, अगर बच्चा बड़ा भी हो गया तभी भी मेरा बेटा है, उनको कुछ भी नहीं, उनका 60 साल भी हो गया तो भी माँ बाप बोलेगा मेरा बच्चा है, उनको कुछ समझ भी नहीं था, हमें करना पड़ता है। उनको छोड़ो, दुनिया देख लो और दुनिया से वो भी ज्ञान प्राप्त करो। ये नहीं है कि बच्चों को अपना एक छोटा सा इसमें पालो, अभी तक उनको पता ही नहीं चलता है कैसा जिंदगी करना, पता नहीं चलता। शादीशुदा हो गया तभी हम बोलेगा अरे उनको क्या पता नहीं है। तो उनका भी दुनिया में, जैसा हम दुनिया में भगवान ने ऐसा रचना किया है कि प्राणी पक्षी झाड़ ये सभी कैसा अपना अपना खुद पालते। एक पेड़ भी हो गया तो पेड़ का रूट कहाँ जाना है, कहाँ पानी मिलेगा, कहाँ उसको खाना क्या, तो अपना रूट छोड़ के अपना खाना कलेक्ट करते। जो भी एक कौवा भी हो, जब बचपन में उसको खाना खिलाएगा बाद में बोलेगा तुम जाके खाना खा, ढूंढो, भागो, ये सभी भी कम करते हैं। इसको देख के हम बच्चों को कैसा पालन करना, ये हम बड़े लोगों को सीखना है, तभी बच्चे आराम से पाल सकता है। नहीं तो हम बच्चों पशु पक्षी से हम इंटेलिजेंट है करके अगर हम चले गए तो आपको दुख भोगना ही पड़ेगा। हरि हरिओम गुरुजी, ಹಿಂದಿನ ಪ್ರಶ್ನೆ ಹೌ ಡಸ್ ಸನ್ ಆರ್ ಡಾಟರ್ ಮಸ್ಟ್ ಸರ್ವ್ ಪೇರೆಂಟ್ಸ್, ಮಕ್ಕಳು ಅವರ ತಂದೆಯನ್ನು ಹೇಗೆ ಸರ್ವ್ ಮಾಡಬೇಕು ಅಂತ ಇದ್ದಿದ್ದು ಗುರುಜಿ. ಯಾವಾಗ ನೀವು ಮಕ್ಕಳಿಗೆ ತಂದೆ ತಾಯಿಯವರ ಸ್ಥಿತಿಗತಿಯನ್ನ ತಿಳಿಸಿ ಹೇಳಬೇಕಾಗುತ್ತೆ. ಅದಲ್ಲದೆ ಮಕ್ಕಳಿಂದ ತಂದೆ ತಾಯಿಯವರ ಪ್ರೀತಿ ಹ್ಯಾಗೆ ಕೊಡಬೇಕು ಅನ್ನೋದು ತಿಳಿಸ್ಬೇಕು. ನಾವೇನ್ ಮಾಡ್ತೀವಿ, ತಂದೆ ತಾಯಿಯವರು ಮಕ್ಕಳನ್ನ ಫುಲ್ ಫ್ರೀಡಮ್ ಕೊಡ್ತೀವಿ. ಒಂದು ಮಗು ಇದ್ದಾಗ ಆ ಮಗು ಯಾರಿಗಾದ್ರೂ ಹೋಗ್ಕೊಂಡು ಕಚ್ಚಿದ್ರೆ ನಾ ಹೀ ಅಂತ ನಗ್ತೀವಿ. ಯಾರಿಗಾದ್ರೂ ಹೊಡೆದ್ರೆ ನೋಡು ಅವನಿಗೆ ಕೋಪ ಬಂದು ಎಷ್ಟು ಹೊಡೆದೆ ನೋಡು ಅಂತ ಹೇಳ್ಕೊಂಡು ನಗ್ತೀವಿ. ನಾಳೆ ಅದೇ ನಮ್ಮ ಮನೆಗೆ ಬಂದವ್ರ ಗೆಸ್ಟ್ ಮೇಲೆ ಮತ್ತೆ ನಮ್ಮ ಮೇಲೆ ಪ್ರಹಾರ ಮಾಡಿದಾಗ ಮತ್ತೆ ಹೊಡಿತು, ನೀನ್ ಯಾಕೆ ಹೊಡೆದೆ, ಆವಾಗ ನಕ್ಕಿದ್ ಏನು ಅನ್ನೋದು ಗೊತ್ತಾಗುತ್ತೆ. ಅದಕ್ಕೋಸ್ಕರ ಯಾವುದು ಡಿಸಿಪ್ಲಿನ್ ಇದೆಯೋ ಅದು ಮೊದಲನೇದಾಗಿ ತಂದೆ ತಾಯಿಯವರು ಪಾಲನೆ ಮಾಡಬೇಕು. ಆವಾಗಲೇ ಮಗು ಬೆಳೆದಂತೆ ತಂದೆ ತಾಯಿಯವರು ರೆಸ್ಪೆಕ್ಟ್ ಕೊಡ್ತಾರೆ. ಅದಲ್ಲದೆ ತಂದೆ ತಾಯಿಯವರಾದರೂ ತನ್ನ ತಂದೆ ತಾಯಿಯವರಿಗೆ ಹ್ಯಾಗೆ ರೆಸ್ಪೆಕ್ಟ್ ಕೊಡಬೇಕು, ಯಾವ ತರ ಬಿಹೇವ್ ಮಾಡಬೇಕು. ನಾವೇನ್ ಮಾಡ್ತೀವಿ, ಅಯ್ಯೋ ನೋಡು ನಿಮ್ಮ ಅಜ್ಜ ಹೀಗೆ, ನಿಮ್ಮ ತಾತ ಹೀಗೆ, ಅವರೆಲ್ಲ ನಮ್ಗೆ ತೊಂದರೆ ಕೊಟ್ಟಿದ್ದಾರೆ, ನಮ್ಗೆ ಊಟ ಕೊಟ್ಟಿಲ್ಲ, ನಮ್ಗೆ ಹೀಗೆ ಮಾಡಿಲ್ಲ ಅಂತ ಹೇಳ್ಕೊಂಡು ನಮ್ಮ ಗ್ರ್ಯಾಂಡ್ ಫಾದರ್ ತಂದೆ ತಾಯಿಯವರನ್ನ ದೂರುಗಳನ್ನು ಹೇಳಿ, ಆ ದೂರ ಹೇಳೋದ್ರಿಂದ ಅವ್ರು ಯಾವ ಬೆಳೆಗೆ ನಿಂತ್ಕೊಳ್ತೀವೋ ಅವರಲ್ಲಿ ಒಂದು ಮನೋಭಾವನೆ, ಕ್ರೂಕೆಡ್ನೆಸ್ ಮತ್ತು ತುಚ್ಛತೆ ಅನ್ನೋದು ಬರ್ತಾ ಇದೆ. ಯಾವಾಗ ಅವರು ಇನ್ನೂ ದೊಡ್ಡವರಾಗ್ತಾರೋ, ಸೊಸೆಯಂದಿರು ಅವರೆಲ್ಲ ಬಂದಾಗ ಅವಾಗ ಹೇಳ್ತಾರೆ, ನೀನು ನಿನ್ನ ತಂದೆ ತಾಯಿಗೆ ಹಾಗೆ ಮಾಡಿದ್ದಲ್ಲಪ್ಪ, ನನ್ನ ಅಜ್ಜ ಅಜ್ಜಿನಿಗೆ ಹಾಗೆ ಮಾಡಿದ್ದಲ್ಲ ಅಂತ ಹೇಳ್ಕೊಂಡು ಅದೇ ರಿಟರ್ನ್ಸ್. ಅದಕ್ಕೆ ನಾವು ತಪ್ಪು ತಿಳ್ಕೊಳ್ಬಾರ್ದು. ಇವತ್ತು ನಾವು ಹಾಗಿದ್ರು ಕೂಡ ನಮ್ಮ ಮಕ್ಕಳಿಗೆ ಯಾವ ತರ ಬೆಳೆಸ್ತಾ ಇದೀವೋ ಹಾಗೆ ನಿಮ್ಮನ್ನು ಮತ್ತು ನಿಮ್ಮ ಪೇರೆಂಟ್ಸ್ ಅನ್ನು ಕೂಡ ನೋಡ್ತಾರಂತ ನಾವು ತಿಳ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಯಾವತ್ತು
ಮಕ್ಕಳನ್ನು ಹೇಳ್ಕೊಡ್ಬೇಕಾಗಿದೆ. ಮೊದಲನೇದಾಗಿ ಪರಿಚಯ, ಅವರದ್ದು ಶಾಂತ ಸ್ವಭಾವ, ಅವರು ಈ ಜೀವನದಲ್ಲಿ ನಮ್ಗೆ ಮಾಡಿರುವಂತಹ ಏನೇನು ದೊಡ್ಡ ಕರ್ತವ್ಯಗಳು ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಅಂತ ಹೇಳ್ಕೊಂಡು ಅವ್ರ ಮೇಲೆ ಪ್ರೀತಿ ಮತ್ತು ಗೌರವವನ್ನು ಹೊಂದಿಸಿದ್ರೆ ಆ ಮಕ್ಕಳು ನಿಮ್ಗೆ ಗೌರವ ಮತ್ತು ಇದು ಕೊಡ್ತಾ ಇರ್ತಾರೆ. ಅದರ್ವೈಸ್ ಯು ಹ್ಯಾವ್ ಟು ಸಫರ್. ಹರಿ ಹರಿ ಓಂ ಗುರುಜಿ. ಮುಂದಿನ ಪ್ರಶ್ನೆ, ಶಾಸ್ತ್ರ ನಿಯಮವನ್ನು ಬಿಟ್ಟು ಶ್ರದ್ಧೆಯಿಂದ ಕೂಡಿ ಪೂಜಿಸುವವರ ನಿಷ್ಠೆ ಎಂತಹದ್ದು? ಸಾತ್ವಿಕವೋ, ರಾಜಸಿಕವೋ, ತಾಮಸಿಕವೋ? ಕೇಳಿ. ಶಾಸ್ತ್ರ ನಿಯಮವನ್ನು ಬಿಟ್ಟು ಶ್ರದ್ಧೆಯಿಂದ ಕೂಡಿ ಪೂಜಿಸುವವರ ನಿಷ್ಠೆ ಎಂತಹದ್ದು? ಸಾತ್ವಿಕವೋ, ರಾಜಸಿಕವೋ, ತಾಮಸಿಕವೋ? ಶ್ರದ್ಧೆ ಭಕ್ತಿಯಲ್ಲಿ ತಾಮಸಿಕ, ನಿಷ್ಕಲ್ಮಶವಾದಂತಹ ಭಕ್ತಿ ಅದೆಲ್ಲವೂ ಸಾತ್ವಿಕ. ನೀವು ವೆಜಿಟೇರಿಯನ್ ಇರ್ಬೋದು ಅಥವಾ ನಾನ್ ವೆಜಿಟೇರಿಯನ್ ಇರ್ಬೋದು, ತನ್ನ ಕರ್ತವ್ಯ ನಿಷ್ಠೆಯನ್ನು ಮಾಡ್ತಾನೆ. ಇದನ್ನೆಲ್ಲ ಪೂಜೆ ಅನ್ನೋದು ಮೊದಲೇದಾಗಿ ತಿಳ್ಕೊಳ್ಬೇಕಾದ್ರೆ ನಾವು ಏನು ಅಂದ್ರೆ ಪೂಜೆ ಅಂದರೆ ನಿನ್ನ ಕರ್ತವ್ಯ ದೃಷ್ಟಿಯಲ್ಲಿ ನಿನ್ನ ಕಾರ್ಯವನ್ನು ಇನ್ನೊಬ್ಬರಿಗೆ ಅನ್ಯಾಯವಾಗದೆ ಸತ್ಯ ಧರ್ಮದಿಂದ ಕೂಡಿದ್ರೆ ಅದು ಸಾತ್ವಿಕ ಭಕ್ತಿ. ಅದೇ ಇದನ್ನ ನಿಮ್ಮಲ್ಲಿ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡು ಅದಕ್ಕೆ ಫಲಾಪೇಕ್ಷೆ ಇದ್ದಿದ್ರೆ ಅದು ಸಾತ್ವಿಕವಾದದ್ದಲ್ಲ, ರಜತ್. ಅದಕ್ಕೋಸ್ಕರ ಪೂಜೆ ಅನ್ನೋದು ದೇವರ ಎದುರುಗಡೆ ಇಟ್ಕೊಂಡು ಮಂಗಳಾರತಿ ಮಾಡೋದು, ಪುಷ್ಪಾರ್ಚನೆ ಮಾಡೋದು ಪೂಜೆ ಅಲ್ಲ. ಪೂಜೆ ಅಂದರೆ ಭಗವಂತನಿಗೆ ಬೇಕಾಗಿದ್ದೇನು? ನಿನ್ನ ಅಂತರಂಗದ ಭಾವ, ಅದು ಸ್ವಚ್ಛಂದವಾದಂಥ ಸಾತ್ವಿಕವಾದಂಥ ಭಾವ ಇದೆ. ಭಗವಂತನ ಅದನ್ನು ಅಪೇಕ್ಷೆ ಮಾಡ್ತಾ ಇದ್ದಾನೆ. ಆ ಪೂಜೆ ಅದನ್ನೇ ಬೇಕಾಗಿದೆ. ಅದಕ್ಕೆ ನಾವು ಬೇಕಾಗಿದ್ದು ನಿಜವಾದ ಪೂಜೆಯವರಿಗೆ ಅವರಿಗೆ ಯಾವ ವಿಗ್ರಹವೂ ಬೇಡ, ಮಂದಿರವೂ ಬೇಡ, ಮಸೀದು ಬೇಡ. ಅವ್ರಿಗೆ ಬೇಕಾಗಿದ್ದು ಪರಮಾತ್ಮನಿಗೆ ನಿಜ ನಿನ್ನ ಆತ್ಮದಿಂದ, ಅಂತರಾತ್ಮದಿಂದ ನಿಮ್ಮ ಭಕ್ತಿ. ಆ ಭಕ್ತಿಯಲ್ಲಿ ಯಾವುದೇ ರೀತಿ ಭಾವ ಅಥವಾ ಸ್ವಾರ್ಥತೆ ಇಲ್ಲದೆ ಇರೋದು, ಜಗತ್ತಿನ ಕಲ್ಯಾಣಕ್ಕೋಸ್ಕರ ಇರುವಂಥದ್ದು, ಅದು ಭಕ್ತಿಯಾಗಿ ಪರಿವರ್ತನೆ ಆಗ್ತಾ ಇರುತ್ತೆ. ಇಲ್ಲಿ ನಾವು ಸಾತ್ವಿಕವಾದ ಭಕ್ತಿ, ರಜತ್ವದಿಂದ ಕೂಡಿದ ಭಕ್ತಿ ಅಂತೆಲ್ಲಾನು ನಾವು ಪರಿಗಣನೆ ಮಾಡೋಕ್ಕೆ ನಮ್ಮಲ್ಲಿ ಸಾಧ್ಯವಾಗಲ್ಲ. ಆ ಪರಮಾತ್ಮನೇ ಅದನ್ನೇ. ಯಾಕಂದ್ರೆ ಆವಾಗಲೇ ನಿಮ್ಗೆ ಹೇಳಿದ್ದೀನಿ, ನಮ್ಮಲ್ಲಿ ಭಗವಂತನು ಅಥವಾ ಗುರುಗಳು ಇಚ್ಛೆ ಪಡುವುದು ಏನು ಅಂತ ಹೇಳ್ಕೊಂಡು ಆವಾಗಲೇ ಹೇಳಿದ್ದೀನಿ. ಹಾಗೇನೆ ಪರಮಾತ್ಮನ ಭಕ್ತಿ ಅಂತ ಇದ್ದಾಗ ಆ ಭಕ್ತಿಯಲ್ಲಿ ಇದೆಲ್ಲವೂ ಬರಲ್ಲ. ಇದು ನಮ್ಮ ಭಾವನೆ. ಅಥವಾ ಕೆಲವರು ಹೇಳ್ತಾ ಇರುವಂತದ್ದು ಕೇಳಿಕೊಂಡು ಅಯ್ಯೋ ನನ್ನ ತಾಮಸಿಕವಾದಂತ ಭಕ್ತಿ, ರಜತ್ವವಾದ ಭಕ್ತಿ, ಅದು ಭಕ್ತಿ, ಇದು ಭಕ್ತಿ. ಭಕ್ತಿ ಅಂದರೆ ಭಕ್ತಿ ಅಪೇಕ್ಷೆ ಇಲ್ಲದೆ ಅದು ಒಂದಿದ್ದರೆ ಸಾಕು, ಎಲ್ಲದರೊಳಗೂ ನೀವು ಜಯ ಗಳಿಸ್ತೇನೆ. ಇಲ್ಲ ಅಂದ್ರೆ ಅದರೊಳಗೆ ಅನೇಕ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತೆ. ನಾವು ಮಾಡಿದ ಭಕ್ತಿ ಎಲ್ಲಿ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಭಗವಂತನನ್ನ ನಿನ್ನ ನಿಷ್ಕಲ್ಮಶವಾದಂತಹ ಒಂದೇ ಒಂದು ಶಕ್ತಿ, ಭಗವಂತ ಅಂತ ಕರೆದರೆ ಸಾಕು, ರಾಮ ಅಂತ ಕರೆದರೆ ಸಾಕು, ಶಿವ ಅಂತ ಕರೆದರೂ ಕೂಡ ನಿನ್ನ ಅಂತರಂಗದಿಂದ ಬಂದಿರುವಂತಹ ನಿಜವಾದ ಭಕ್ತಿಯ ತರಂಗ ಏನಿದೆ, ಒಂದೇ ಶಬ್ದಕ್ಕೆ ಆ ಭಗವಂತನಿಗೆ ಬೇಡಿಯಾಗಿ ಹೋಗಿ ನಮ್ಮ ಎಡಗಡೆ ಕರ್ಕೊಂಡು ಬರ್ತದೆ. ಯಾವಾಗ ಹಸುಗಳನ್ನ ಕಟ್ಟಿಬಿಟ್ಟು ನಾವು ಎಳ್ಕೊಂಡು ಬರ್ತಾ ಇದ್ದೀವೋ ಹಾಗೆ ನಿಜ ಭಕ್ತಿಯಿಂದ ಭಗವಂತನಲ್ಲಿ ಆ ಪಾಶ, ಭಕ್ತಿಯ ಪಾಶ ಹಾಕಿದ್ರೆ ಆತನು ಹಾಗೆ ಗುಲಾಮನಾಗಿ ಬರ್ತಾನೆ ಭಗವಂತ ಭಕ್ತರಿಗೋಸ್ಕರ. ನಾವು ಅದನ್ನು ತಿಳ್ಕೊಳ್ಳ, ನಾವು ಭಗವಂತನನ್ನ ನಮ್ಮಲ್ಲಿ ಇರುವುದ ಎಲ್ಲ ವೈಭವವನ್ನು ಕೊಟ್ಕೊಂಡು ಆತನಿಗೆ ಆನಂದ ಪಡಿಸಬೇಕು, ಸುಖವನ್ನು ಕೊಡಬೇಕು ಅಂತ ಹೇಳ್ಕೊಂಡು ಲೆಕ್ಕ ಹಾಕ್ತೀವಿ. ಅದು ನಮ್ಮ ಮೂಢ ಭಕ್ತಿ. ಅದಕ್ಕೋಸ್ಕರ ನಿಜವಾದ ಅಂತರಂಗದ ಭಕ್ತಿಯ ಪಾಶದಿಂದ ಭಗವಂತನ ಎಲ್ಲಿ ಬೇಕಾದ್ರೂ ಅಲ್ಲಿ ಬರ್ತದೆ. ಯಾಕೆ? ಅದಕ್ಕೋಸ್ಕರ ಎಷ್ಟೊಂದಂತೆ ಇರ್ತದೆ, ನಾನು ಭಕ್ತರ ಗುಲಾಮನಾಗಿರ್ತೇನೆ ಭಗವಂತ. ಕೃಷ್ಣನು ಕೂಡ ತನ್ನ ಭಕ್ತರಿಗೋಸ್ಕರ ಎಂದೆಂದ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ, ಅನೇಕ ರೂಪದ ವೇಷ ಧಾರಣೆ ಮಾಡ್ಕೊಂಡು ಬಂದಿದ್ದಾನೆ. ಶಿವನು ಅದೇ ತರ ಬಂದಿದ್ದಾನೆ. ಇದೆಲ್ಲವನ್ನು ಓದಿ ತಿಳ್ಕೊಂಡು ಕೂಡ ನಾವು ಹೇಳ್ತೀವಿ ಭಗವಂತನನ್ನು ಸಂತೋಷಪಡಿಸ್ಬೇಕಂತ. ಅದಕ್ಕೆ ಇಲ್ಲಿ ಸಾತ್ವಿಕ, ಅದೇ ಸುಖ ಅದು ಯಾವುದೂ ಅಲ್ಲ, ಅಂತರಂಗದ ನಿಸ್ವಾರ್ಥೆಯಿಂದ ಬರುವಂತ ಭಕ್ತಿ ಆತನಿಗೆ ತಲುಪುವಂತ, ಅದೇ ನಿಮಗೆ ಕೊಡುವಂತ ನಿಜವಾದ ಶಕ್ತಿಯು ಕೂಡ. ಹರಿ
ಹರಿ ಓಂ ಗುರುಜಿ. ಮುಂದಿನ ಪ್ರಶ್ನೆ, ವಾಟ್ ಆರ್ ದ ಸೈನ್ಸ್ ವೇರ್ ಐ ಶುಡ್ ಕನ್ಸಿಡರ್ ಮೈ ಗುರುಜಿ has accepted me and blessed me with his ashirwad, especially when I know my Guruji is not physically present to see or talk to him? Yes. ये देखिए, हमारा गुरु हमारा सामने ही रहना करके कभी नहीं इच्छा करती। गुरु ये शब्द जो है, जब भक्तों ने अपना शिष्य ने गुरु करके अगर पुकारा तो गुरु डायरेक्टली और इनडायरेक्टली उधर प्रेजेंस हो, क्योंकि गुरु और शिष्य का बंधन, ये जुड़ाव कोई भी तोड़ नहीं सकता। गुरु उनका शरीर से नहीं पहचानता है, लेकिन उनका वाइब्रेशन से पहचानता है, भक्ति से पहचानता है। और गुरु और शिष्य कितना ही दूर हो, कहाँ भी हो, गुरु उनका अपना दृष्टि, अंतरंग का दृष्टि जो है उसके ऊपर कभी नहीं रखता। शिष्य बोलेगा, अरे मेरे को कष्ट हो जाए, मैं क्या करूं, ये संसारिक है, तड़पना संसारिक है। फिर भी आप सोचना नहीं, मेरे साथ मेरा गुरु मेरे को सहारा देगा, छोड़ दो इसके लिए जरूरत क्या है। आप लास्ट मिनट तक वेट करो, गुरु अपना खुद आएगा, उसका वॉइस आपको पता चलेगा, उसका चेहरा आपके सामने दिखेगा और उसका दृष्टि आपके पास आएगा और क्षण मात्र में गुरु आपका कष्ट या दुख से परिहार करेगा, वहां से आपको छुड़ाएगा। तो सोचो, तो गुरु मेरे को कभी नहीं छोड़ेगा। गुरु तो गुरु, इसलिए अपना अखंड भक्ति जो है, पूर्ण भक्ति जो है, अगर शिष्य गुरु के ऊपर रखेगा, गुरु शरीर रूप से नहीं है, उनका रूप नहीं है, निराकार रूप में होता है। और गुरु शब्द यही ओंकार नाद का शब्द इसी इडीं विश्व में भरा हुआ है। इसलिए जब गुरु को आपने पुकारा तो वो शब्द ओंकार नाद में मिलन होता है, और वो ओंकार नाद से अपना आप जहां से पुकारा है गुरु शब्द से, उधर आके पहुंच जाता है। तो शरीर रूप जो गुरु है वो कहाँ भी रहेगा, उसको पता चलेगा या ना पता चलेगा, और किस स्टेज में वो गुरु रहता है शरीर रूप में, उनको छोड़ दो। और ये गुरु जो है यानी नाद, स्वयं शक्ति, ये दोनों का मिश्रण होकर जो शब्द आया है ओंकार नाद, वो नाद को ही हम गुरु कहते हैं। और उस नाद का शक्ति जो है हर विश्व में भरा हुआ है, और उस भरा हुआ शक्ति से आपको गुरु का पहुंचने का और आपका संपर्क करने का शक्ति आपको प्राप्त हो जाएगा, और आपका कष्ट और दुख निवारण हो जाएगा। इसलिए जब भी गुरु को आह्वान करना है, उसको नाम से पुकारो या गुरु से पुकारो या किसी शब्द से पुकारो, और जब आपका जरूरत है तो जरूर आपको संपर्क करेगा। ये नहीं शरीर रूप को भगवान गुरु को मत सोचो, उनका आशीर्वाद जो है, शब्द जो है, दुनिया में हर कोने कोने में है। जहाँ अपना शिष्य है उधर वो गुरु पहुंचेगा ही पहुंचेगा। ಹರಿ ಓಂ ಗುರುಜಿ. ಮುಂದಿನ ಪ್ರಶ್ನೆ, ಆಧುನಿಕ ಜಗತ್ತಿನಲ್ಲಿ ಪ್ರತಿಯೊಬ್ಬನಿಗೂ ಒತ್ತಡವಿದೆ, ಆದರೆ ನಮಗಾಗುವ ಒತ್ತಡವನ್ನು ಅರಿಯಲಾಗುವುದಿಲ್ಲ. ಅದು ದೇಹವನ್ನು ತಟ್ಟಿ ರೋಗದ ಮೂಲಕ ಬಾಧೆ ಕೊಡುವ ಮೊದಲು ಅದನ್ನು ಅರಿವು ಮಾಡಿಕೊಳ್ಳುವುದು ಹೇಗೆ? ಅದಕ್ಕೆ ಹೇಳ್ತೀವಿ, ರೋಗ ಅನ್ನೋದು ಜನ್ಮ ಜನ್ಮಾಂತರದ ಕರ್ಮಗಳು ರೋಗ ರೂಪಿನ ಬಾಧೆ, ಅಂದ್ರೆ ರೋಗದ ರೂಪದಿಂದ ನಮ್ಮನ್ನು ಬಾಧನೆ ಕೊಡುವುದೇ ನಮ್ಮ ಕರ್ಮ. ಅದಕ್ಕೋಸ್ಕರ ರೋಗ ಬಂದ ತಕ್ಷಣ ಎದೆಗುಂದಲಿದೆ, ರೋಗವು ನಮ್ಮ ಕರ್ಮವನ್ನು ಕಳೀತಾ ಇದೆ ಅಂತ ತಿಳ್ಕೊಂಡು ಆವಾಗ ನಿಮ್ಮಲ್ಲಿ ಸ್ಥೈರ್ಯ, ಧೈರ್ಯ, ಮನೋಬಲವು ಬೆಳೀತಾ ಇದೆ. ಆವಾಗ ರೋಗ ಅನ್ನೋದು ಏನಿದೆ ಅದು ಓಡುವುದು. ಯಾವಾಗ ರೋಗ ಅಂದ ತಕ್ಷಣ ಭಯಪಟ್ಟಿದ್ರು ಆವಾಗ ನಿಮ್ಮ ಮನೋಬಲ ಕಮ್ಮಿ ಆಗ್ತಾ ಇರುತ್ತೆ. ಭಗವಂತನನ್ನ ಏನು ನಂಬಿದ್ರು ಆ ಶಕ್ತಿ ಕೂಗುತ್ತೆ. ಮತ್ತು ನಿಮ್ಮಲ್ಲಿ ನಿಮ್ಮ ಬಾಯಿಂದಾನೆ ಬರ್ತದೆ, ಯಾಕಪ್ಪ ಈ ಭಗವಂತನ ನನ್ನನ್ನು ಕಷ್ಟ ಕೊಟ್ಟರು, ಇದು ಯಾಕಪ್ಪ ಮಾಡಿದ್ರು ಅಂತ ತಿಳಿಯದೆ, ಅದನ್ನು ಯೋಚಿಸದೆ, ಹೇ ಭಗವಂತನೇ ನನ್ನನ್ನ ಪರೀಕ್ಷಿಸ್ತಾ ಇದ್ದೀರಿ ಅಂತ ನಗು ನಗು ಮುಖದಿಂದ ಭಗವಂತನಲ್ಲಿ ಕೇಳಿ. ಆವಾಗ ಭಗವಂತನ ಹೇಳ್ತಾನೆ, ಇಷ್ಟು ಕಷ್ಟದಲ್ಲಿ ಇದ್ರು ಕೂಡ ನಗು ನಗುತ್ತಾ ನನ್ನನ್ನು
ಪ್ರೀತಿಸ್ತಾ ಇದ್ದಾನಲ್ಲಪ್ಪ ಅಂದಾಗ ಭಗವಂತನು ನಗು ಬರ್ತದೆ. ಯಾವಾಗ ಆ ನಗುವೆ ನಮ್ಮ ಕರ್ಮವನ್ನ ಕಳಿಯೋಕ್ಕೆ ಕಾರಣವಾಗುತ್ತೆ. ಅದರಿಂದ ನಿಮ್ಗೆ ರೋಗ ರುಜಿನಗಳಿಗೆ ಬಂದಾಗ, ಕಷ್ಟ ನಷ್ಟಗಳಿಗೆ ಬಂದಾಗ ಭಗವಂತನ ಎದುರುಗಡೆ ನಕ್ಕು ನಲಿಸಿ, ಆವಾಗ ಭಗವಂತ ನಿಮ್ಮನ್ನ ಅತಿ ಪ್ರೀತಿಯಿಂದ ಹೇಳ್ತಾನೆ, ಓ ಈತನನ್ನ ನಾನು ಆಲಂಗಿಸಬಲ್ಲೆ. ಆ ಕಷ್ಟ ನಷ್ಟಗಳನ್ನ ನನ್ನ ಆಲಂಬನದಲ್ಲಿ ಆತನು ಸುಖವನ್ನು ಅನುಭವಿಸ್ತಾನೆ. ರೋಗ ರುಜಿನಗಳು ಹೋಗ್ತಾರೆ. ಆಲಂಗಿಸುವುದು ಅಂತ ತಕ್ಷಣ ದೇಹದಿಂದ, ಮಾನಸಿಕವಾಗಿ ಭಕ್ತಿಯಿಂದ ಆಲಂಗಿಸಿ, ಆವಾಗ ನಿಮ್ಗೆ ಇದನ್ನ ಪರಿಹಾರ ಸಿಗುತ್ತೆ. ದುಃಖ ಪಡಬೇಡಿ. ಅದರಿಂದ ಕಷ್ಟ ಬಂದಾಗ ಆನಂದದಿಂದ, ಕಷ್ಟ ಬಂದಾಗ ಭಗವಂತ ಇನ್ನೂ ಹೊಗಳಿಸಿ, ಹೊಗಳಿ ಆತನನ್ನ ಇಷ್ಟೊಂದು ಸುಸ್ತು ಮಾಡಾಕ್ಬೇಕು. ಯಾಕಂದ್ರೆ ಇನ್ನು ಹೊಗಳಿಕೆ ಆತನಿಗೆ ಕೇಳಕ್ಕೂ ಸಾಧ್ಯ ಆಗದಷ್ಟು ಹೊಗಳು. ಸುಖ ಬಂದಾಗ ಭಗವಂತನ ತೆಗಳಿ, ನೀನ್ ಇದೆಲ್ಲ ಸುಖ ಕೊಡ್ಬೇಡಪ್ಪ, ನೀನು ಸುಖ ಕೊಟ್ಟು ನನ್ನನ್ನು ಸೋಂಬೇರಿ ಮಾಡ್ತಾ ಇದೀಯಾ, ನನಗೆ ಇನ್ನೊಂದು ಕಷ್ಟಕ್ಕೆ ದುಃಖ ಅನ್ನೋದು ಯೋಚಿಸುವಂತ ಸ್ಥಿತಿಗೆ ತಗೊಂಡು ಹೋಗ್ತಾ ಇದ್ದೀರಾ. ಅದರಿಂದ ಈ ಸುಖ ನನ್ನನ್ನು ತೋರಿಸ್ಬೇಡಪ್ಪ. ಸುಖ ದಿನನಿತ್ಯವೂ ನಾನು ಸುಖವಾಗಿದ್ದೀನಿ. ಕಷ್ಟ ಬಂದಾಗ ನೀನ್ ಇಂಥ ಪರೀಕ್ಷೆ ಮಾಡ್ತಾ ಇದ್ದೀಪ. ಸಾಕು ನಿನ್ನ ಆಟ, ಇನ್ನು ಎಷ್ಟು ಆಡ್ತೀಯಾ, ಎದುರುಗಡೆ ಬಾ, ಆಟ ಆಡೋಣ. ಇದು ಗಿಲ್ಲಿ ದಂಡೆಯಿಂದ ಆಟ ಆಡ್ದಂಗೆ. ಯಾಕಂದ್ರೆ ಗಿಲ್ಲಿ ದಂಡ ಆಟ ಆಡುವಾಗ ನಮ್ಗೆ ಏನ್ ಅಯ್ಯೋ ಅದು ಹೋಗ್ಕೊಂಡು ಕಣ್ಣಿಗೆ ಬಿಡ್ಬೋದು, ಹೊಡೆದಾಗ ಇನ್ನೊಬ್ರು ಕಣ್ಣಿಗೆ ತಾಗ್ಬೋದು, ಇನ್ನೊಬ್ರಿಗೆ ಏಟ್ ಬಿಡ್ಬೋದು ಅಂತ ನಾವು ಯೋಚನೆ ಮಾಡಿದಾಗ ನಾವು ಆಟ ಆಡ್ತೀವಿ. ಹಾಗೆ ಪರವಾಗಿಲ್ಲ ನಾನು ಹೊಡಿತೀನಿ ಅಂತ ಹೇಳಿದ್ರೆ ಅಷ್ಟು ದೂರವರೆಗೂ ಹೋಗ್ತಾ ಇದ್ದೆ. ಯಾವ ರೀತಿ ಚಿಕ್ಕ ವಯಸ್ಸಲ್ಲಿ ಅದನ್ನು ಆಟ ಆಡ್ಕೊಂಡು ಆನಂದ ಪಡಿಸ್ತಾ ಇದ್ದೀರೋ ಹಾಗೆ ನಮ್ಮ ಸ್ಥೈರ್ಯ, ಧೈರ್ಯ, ಮನೋಬಲ ಇದ್ದರೆ ಎಂಥ ರೋಗವನ್ನು ಕೂಡ ನಾವು ಜಯಿಸಬಹುದು. ಭಯದಿಂದ, ಆನಂದದಿಂದ ಜಯಿಸಿ. ಈ ತರ ಪರಮಾತ್ಮ ಪದೇ ಪದೇ ಹೇಳ್ತಾನೆ, ನೀವು ಎಂಥದ್ದು ಗೆಲ್ಲಬೇಕು? ನಮ್ಮ ಕರ್ಮಗಳನ್ನ ಆನಂದದಿಂದ ಗೆಲ್ಲಿ, ದುಃಖದಿಂದ. ಕಷ್ಟ ಬಂದಾಗ ಅಯ್ಯೋ ಅನ್ನಬೇಕು, ಸುಖ ಬಂದಾಗ ಆ ಅಂತ ಎರಡು ಸಮಾನವಾಗಿ ನೋಡಿದಾಗ ನಿಮ್ಗೆ ಆನಂದವೇ ಆನಂದವಾಗುತ್ತೆ. ಪರಮಾನಂದದ ಕಡೆ ಹೋಗ್ತಾರೆ. ಬರೀ ಪ್ರಪಂಚಿಕ ಸುಖ ಭೋಗಕ್ಕೋಸ್ಕರ ನೀವು ಯೋಚಿಸಬೇಡಿ, ಪರಮಾನಂದದ ಕಡೆ. ಹರಿ ಓಂ ಗುರುಜಿ. ಮುಂದಿನ ಪ್ರಶ್ನೆ, ವೈ ಇಸ್ ಓಂಕಾರ ದ ಪ್ರಿಮೋಡಿಯಲ್ ಸೌಂಡ್ ಅಂಡ್ ವೈ ನಾಟ್ ಅದರ್ ಸೌಂಡ್ಸ್? ನಿಮ್ಗೆ ಹೇಳಿದ್ದೀನಿ, ಓಂಕಾರ ನಾದ ಸ್ವಯಂ ಇರುವಂಥದ್ದು. ಸ್ವಯಂ ಮತ್ತು ಶಕ್ತಿ, ಇದರೊಳಗೆ ಪುರುಷ ತತ್ವ, ಸ್ತ್ರೀ ತತ್ವ ಎರಡೂ ನೀವು. ಯಾಕಂದ್ರೆ ಈ ಪ್ರಪಂಚ ಹುಟ್ಟಬೇಕಾದ್ರೆ ಎರಡರದ ಅವಶ್ಯಕತೆ ಮಹತ್ವದಾಗಿದೆ. ಇಂಥ ಮಹತ್ವಪೂರ್ಣವಾದಂತಹ ಎರಡು ಶಕ್ತಿಗಳು ಒಂದಾದಾಗ ಅದು ಸಂಗಮ ಯಾಕಾಗ್ತಾ ಇದೆಯೋ ಅಂತ ಸಂದರ್ಭದಲ್ಲಿ ಆ ಸಂಗಮದಿಂದ ಉತ್ಪತ್ತಿ ಆಗಿರೋದು ನಾದವೇ ಈ ಪ್ರಣವನಾದ. ಈ ಪ್ರಣವನಾದವನ್ನ ಜೇಂಕರಿಸಿದಾಗ ನಮ್ಮ ನರನಾಡಿಗಳ ತಂತುಗಳು, ಮೆದುಳು ಕಂಪನಗೊಳ್ಳುತ್ತವೆ. ಈ ಕಂಪನವೇ ನಮ್ಮ ಸ್ವಸ್ವರಗಳನ್ನು ಅದ್ಭುತವಾಗಿ ನಮ್ಮನ್ನೇ ತೆಗೆದುಹಾಕುತ್ತೆ. ಯಾಕಂದ್ರೆ ನಮ್ಮ कर्तव्य दृष्टि, हमारे पास जो भी दुख और सुख दोनों जो आते हैं इक्वली हम देखना है। और जब ये दोनों देखेगा तब हम ओंकार नाद से जितना जितना आप ओंकार चांट करेगा उतना उतना हमारा शरीर में ऐसा तरंग उत्पत्ति यानी कंपन होता है। और वो नरनाड़ी में जब पहुंच जाता है तो नरनाड़ी से भी ओम शब्द का उच्चारण शुरू। ये नहीं है हम ये सोचना कि जब ओंकार चांट किया है नाभि से ऊपर तक, ऊपर से मुंह से बाहर आ गया ओम चांट नहीं। हम नाद भरा हुए शरीर को ऐसा सोचना जैसा वीणा या तंबूर जैसा अपना तरंग से स्वर निकाल देता, वैसा ही हम सोचना ये शरीर भी हमारा एक तंबूर है और इसको नाद बचाने वाला हमारा इच्छा है। जिस स्वरों से हम नाद बचाएंगे उस तरह से एक ओम आएगा। और जब जब ये शरीर के अंदर ओम का स्वर झेंक करेगा तो हम कर्म से निपट जाएंगे। इसलिए ओम चांट करो और वो ओम एक चित्त में एकाग्रता में चांट करो। क्योंकि ये जब भी आप सोचो कि मैं ओम चांट करूं
और एक सेकंड के लिए अगर आपने ओम भी चांट किया तब आपका माइंड ब्लैंक, अपना सोच हो, टेंशन हो, स्ट्रेस हो, जो भी हो, लेकिन आप देखिए जब ओम करेगा, जैसा सांस लिया और सांस छोड़ने तक जब ओम करेगा तब आपका टेंशन, स्ट्रेस, ये सभी आपको पता ही नहीं चलेगा। अगर आपने ऐसा ही करीबन बार बार अगर ओमकार करते रहे तो आपका टेंशन, स्ट्रेस ये सभी दूर हो जाएगा, साथ साथ आपका कर्म भी निपट जाएगा। और इससे भगवान का नाम जो जुड़ा है, यानी ओमकार नाम, अकार उकार मकार जो है, इससे डिवाइड करते करते उसे और सप्त स्वरों से डिवाइड किया, और सप्त स्वरों से अगर डिवाइड करके फिर हमने भाषाएं, शब्दों मिला दिया, और इस मिलने के बाद हमारे को क्या होता है, ये राम हो गया, ये कृष्ण हो गए, ये सभी क्या है, ओमकार नाद से बाहर आया हुआ एक एक मंत्र है। इसलिए इस मंत्रों को उच्चार करने का नहीं आता है हमारे, न हम मंत्र सीखा है, न तंत्र सीखा है, न यंत्र सीखा है। तो मानव के लिए अति महत्व का एक ही मंत्र है, वो है अगर आपने ओमकार ही अपने शरीर को एक ही मूल मंत्र करके सोच लिया तो इसके बड़ी कोई भी नहीं। और इसके साथ साथ अगर जो भी नाम जुड़ा देगा वो मंत्र, जैसा हम सोचते हैं कि अगर गायत्री मंत्र, किसी मंत्र के पहले अगर उच्चारण किया वो भी मंत्र पोटेंटाइज होता है। इसी तरह से जो हम बोलेंगे, जो पठन करेगा, अगर आपने ओमकार जुड़ा दिया तो आपको लगेगा ये साक्षात परमात्मा को हम देखते हैं। और वो ओमकार नाद का जब जब अपना शरीर में कंपन हो जाएगा तो सोचेगा कि हम कहाँ समुद्र के अंदर या आकाश के ऊपर उड़ रहे हैं, ऐसा आपका भाव शुरू हो जाएगा। और ये आनंद आपको तरंगों से, ओमकार नाद का तरंगों से जैसे आपका शरीर कंपन होता है, तब जो आनंद मिलता है वो आनंद ही आपका स्वर्ग जैसा लगेगा, और उसमें जो आनंद मिलेगा उसको आप कभी भी नहीं भूलिएगा। इसलिए ये एक बार आप शरीर ओमकार नादों से अगर जुड़ गया तो आपको बाहर आना लगेगा कि मैं माँ बाप को सभी छोड़ के कहाँ भाग जाऊं, तो ओमकार नाद से छुटकारा करने के लिए आप कभी भी नहीं सोचेंगे। इसलिए ओमकार ही आपका सर्वस्व है, और ओमकार ही आपका जीवन का अति मूल्य बीज मंत्र है करके अगर आपने सोच लिया तो सोचेगा कि उसके बड़ा भगवान नहीं है, न देव है, न कुछ है। ये विश्व का निर्माता है, विश्व का जो जुड़ा हुआ है शक्ति है, यही है ओमकार, और उससे बढ़िया कुछ नहीं है। और ओमकार से आप विश्व को जोड़ दो। ये नहीं है प्लैनेट्स, न है विश्व, न है मंडल, कुछ भी नहीं है, ये सब कुछ ओमकार का माया है। और उस माया के अंदर आप जाके देखो तब लगेगा कि ओमकार नाद का क्या है, विश्व में भरा हुआ ये ओमकार नाद जो है वो आनंद में पहुंचेगा। इसलिए आप हर बार दिन में एक बार तो आप चाट करके देखो कि ये ओमकार नाद का टेस्ट क्या है। अगर एक बार उसका टेस्ट आपको पता चलेगा तो उस टेस्ट से आप बाहर नहीं, दुनिया का सब कुछ आपको बोलेगा कि ये पूरा नश्वर है, ये नश्वर है, मैं क्यों इधर आया, ओमकार को छोड़ के मैं क्यों हूं। और ओमकार जब जब आप चांट करेगा, विश्व में जो भी ज्ञान है करके बोलेगा, वो ज्ञान अपना आप शरीर के अंदर भर जाए। और जैसा ज्ञान भरेगा तो लगेगा ये कुछ भी नहीं है, न मेरे पास न मंत्र का जरूरत है, न तंत्र का, न भगवान का, न फोटो का, न विग्रह का, सब कुछ शरीर के अंदर आपको दिखाएगा। ब्रह्मांडी आप स्वयं अहम ब्रह्मास्मि करके आपको पता चलेगा कि मैं कौन हूं, तभी आपको पता चलेगा मैं कौन हूं। पहला ये जानो मैं कौन हूं। इसलिए आप हर आदमी हो, मनुष्य हो, कोई भी हो, ओमकार नाद से जुड़ो और नाद देखो, और इस नाद से देखो हरिओम। ಹರಿओम ಗುರುಜಿ. ಗುರುಜಿ ಸಮಯ ಮುಗಿದಿದೆ, ಕೊನೆಯ ಒಂದು ಪ್ರಶ್ನೆ ಕೇಳಬಹುದು ಗುರುಜಿ? ಮುಂದಿನ ಪ್ರಶ್ನೆ, ಮದುವೆ ಎಂಬುದು ಬಾಳಿಗೆ ಅತಿ ಅಗತ್ಯವೇ? ನಾವು ತಿಳ್ಕೊತೀವಿ ಮದುವೆ ಅಂದ್ರೆ ನಿಜವಾದ ಮದುವೆ, ಇವಾಗಿನ ಮದುವೆ ಅಲ್ಲ, ಇವತ್ತು ಮದುವೆ ಆಗುದು ನಾಳೆ ಬಿಡುವುದಲ್ಲ, ಧರ್ಮ ಕರ್ಮ ಸಂಸ್ಕಾರದಿಂದ ಮದುವೆ ಆಗುವುದು ಅವಶ್ಯಕತೆ ಇದೆ.
ದೇಹ ಸುಖಕ್ಕೋಸ್ಕರ ಮದುವೆ ಆಗಬೇಕು. ಇದು ಒಂದು ಇನ್ಸ್ಟ್ರೂಮೆಂಟ್ಸ್ ಅಲ್ಲ. ಮದುವೆ ಅನ್ನೋದು ತನ್ನ ಸಂಸಾರ ಈ ಪ್ರಕೃತಿಯಲ್ಲಿ ಐಕ್ಯವಾಗುವುದು ಹೇಗೆ ಅಂತ ತಿಳಿಸ್ಕೊಳ್ಳುವುದೇ ಮದುವೆ. ಪ್ರಕೃತಿ ಒಳಗಡೆ ಐಕ್ಯವಾಗುವುದು. ನಾವು ಹೇಳ್ಬೋದು ಸ್ತ್ರೀ ಪುರುಷರು ಒಂದಾಗ್ತಾರೆ ಅಂತ. ಸ್ತ್ರೀ ಪುರುಷ ಅನ್ನೋದು ಭೋಗ ಅಲ್ಲ. ನಾವು ಪ್ರಕೃತಿ ಮತ್ತು ಸ್ವಯಂ ಇದು ಒಂದು ಹಾಗಾಗಬೇಕು. ಅದರಿಂದ ಉತ್ಪತ್ತಿ ಕಾರ್ಯಕ್ರಮಕ್ಕೆ ಏನು ಉಪಯೋಗ ಆಗ್ತದೆ ಆ ಥರ ನಾವು ತಿಳ್ಕೊಂಡಾಗ ಮದುವೆ ಅನ್ನೋದು ಅವಶ್ಯಕತೆ. ಆದರೆ ಇಲ್ಲಿ ಎರಡು, ನಮ್ಮ ಜೀವನವನ್ನು ಸಾರ್ಥಕ ಮಾಡಬೇಕು, ಪ್ರಪಂಚವನ್ನು ಉದ್ಧಾರ ಮಾಡಬೇಕಂದ್ರೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಲು ಪ್ರಯತ್ನ. ನನ್ನ ಕೈಯಲ್ಲಿ ಮಾಡಕ್ಕಾಗದೇ ಇದ್ದ ಪಕ್ಷದಲ್ಲಿ ಮುಂದಿನ ಪೀಳಿಗೆಯಲ್ಲಿ ಆದರೂ ಉದ್ಧಾರವಾಗಲಿ ಅಂತ ಆ ಮನೋಭಾವನೆಯಿಂದ ಮದುವೆ ಆಗ. ಇಲ್ಲವೇ ಏಕಾಂಗಿಯಾಗಿ ಜೀವನ ಉದ್ಧಾರ ಮಾಡಿ ಲೋಕ ಕಲ್ಯಾಣಕ್ಕೋಸ್ಕರ ನಾನು ಸ್ವಯಂವಾಗಿ ಹೋಗ್ತೇನೆ. ಎರಡನ್ನು ಯಾವುದರಲ್ಲಿ ಒಂದು ಮಾರ್ಗವನ್ನು ಉಪಯೋಗ ಮಾಡಿ. ಒಂದು, ಮದುವೆ ಆಗಿ ಮುಂದಿನ ಪೀಳಿಗೆಗೂ ಕೂಡ ಜ್ಞಾನ ಪ್ರಾಪ್ತಿಯಾಗಲಿ, ಮುಂದಿನ ಬೆಳೆದು ಹೋಗಲಿ, ಎಲ್ಲೋ ಪ್ರಪಂಚ ಸೃಷ್ಟಿಯಲ್ಲಿ ಅದನ್ನು ಬೆಳೆಸಿ ಉಳಿಸಿ ಹೋಗೋಕ್ಕೋಸ್ಕರ ನಾನು ಮದುವೆ ಆಗ್ತೀನಿ ಅನ್ನೋದು ಒಂದು ಮಾತು. ಇಲ್ಲವೇ ಇದೆಲ್ಲವೂ ನನ್ನಿಂದ ಕಷ್ಟ ನಷ್ಟ ಕಡೆ ಆಗಲ್ಲ ಅಂತ ಯಾವಾಗ ಭಯ ಪಡ್ತಾ ಇದೀವೋ ಆವಾಗ ನೀನು ಒಂಟಿಯಾಗಿರ್ಬೇಕಂತ ಪ್ರಕೃತಿಯೊಡನೆ ವಿಲೀನವಾದ ಪ್ರಕೃತಿಯಿಂದ ಪ್ರಕೃತಿಯಲ್ಲಿ ಯಾವುದೇ ಸೇವೆ ಮಾಡಕ್ಕಾಗ್ತಾ ಇದೆಯೋ ಆ ಸೇವೆಯಿಂದ ನಿನ್ನ ದೇಹವನ್ನು ಸ್ವಚ್ಛಂದ ಪ್ರಕೃತಿ ಜೊತೆಗೆ ಹೊಂದಾಣಿಕೆಯಿಂದ ಆವಾಗ ಯಾವತ್ತೂ ಕೂಡ ಯಾವುದೇ ಕಾರಣದಿಂದ ಬೇರೆಯವರಿಂದ ತುಚ್ಛದಿಂದ ನೋಡಬೇಡ, ಇನ್ನೊಬ್ಬರಿಂದ ಕ್ರೋಧದಿಂದ ನೋಡಬೇಡ, ಇನ್ನೊಬ್ಬರಿಂದ ವೈರತ್ವದಿಂದ ನೋಡಬೇಡ. ಯಾವಾಗ ಇದನ್ನು ಪಾಲಿಸ್ತಾ ಇದ್ದೀವೋ ಆವಾಗ ನಿನಗೆ ಸಿಂಗಲ್ ಆಗಿರ್ಬೇಕು. ಇದೆಲ್ಲವೂ ನಿನ್ನಲ್ಲಿ ಯಾವಾಗಿದೆಯೋ ಮದುವೆ ಆಗಿ ಸಂಸಾರ ಮಾಡಿ ಮತ್ತೆ ಮುಂದಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡು. ಮತ್ತು ಹುಟ್ಟಿದ ಮಕ್ಕಳಿಗೆ ದೈವಭೂತವಾದಂತಹ ಸಂಪನ್ಮೂಲವಾದಂಥ ಜಗತ್ತಿನ ಕಲ್ಯಾಣದಕ್ಕೋಸ್ಕರ ನೀನು ಮಾರ್ಗದರ್ಶನ ಅವ್ರಿಗೆ ಜ್ಞಾನಿ ಅಂತಂತೆ ಬೆಳೆಸಿ. ಮದುವೆ ಆಗುವುದು ಬರೀ ತಮ್ಮ ಸುಖ ಭೋಗಕ್ಕೋಸ್ಕರ ಅಲ್ಲ, ತನ್ನ ಕರ್ತವ್ಯಕ್ಕೋಸ್ಕರ. ಅರಿಯುವುದು.